ಶಿವ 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 ಬನ್ನಿ ಈ ಕಡೆ ಬನ್ನಿ ಬನ್ನಿ. ನೀವು ಹಾಗಾಗಿ ಹೋಗ್ತೀರಾ, ನಾನು ಹಾಗಾಗಿ ಬರ್ತೀನಿ. ಅಯ್ಯೋ ಅಯ್ಯೋ ಅಮ್ಮ, ತಂಗಿ ತಂಗಿ. ಅಪ್ಪ ಅಮ್ಮ, ಸರ್ ಅವರಿಬ್ರು ಮೈಸೂರಿಗೆ ಹೋಗಿದ್ದಾರೆ, ನಿಮ್ ಹೇಳ್ಬಿಡಿ ಅಂದ್ರು. ಹೌದಾ, ನಾನು ಹೇಳದೆ ಹೊರಟಿದ್ರಲ್ಲ. ನೋಡಿ ಇವರಿಬ್ರು ಒಂದ್ ಎರಡು ದಿನ ನಮ್ಮ ಮನೇಲೆ ಇರ್ತಾರೆ, ದಯವಿಟ್ಟು ಇದಕ್ಕೆಲ್ಲ ಏರ್ಪಾಡು ಮಾಡಿ. ಓಕೆ ಸರ್, ನಾನು ಅರೇಂಜ್ ಮಾಡ್ತೀನಿ. ನನ್ ತಂಗಿ ಜ್ಞಾನ ಬರ್ತಾ ಇದೆ, ದಯವಿಟ್ಟು ನೋಡ್ಬನ್ನಿ ಸರ್. ನನ್ ತಂಗಿ ಜ್ಞಾನ ಬಂದ್ಬಿಡ್ತು, ನನ್ ತಂಗಿ ಜ್ಞಾನ ಬಂದ್ಬಿಡ್ತು. ಎಲ್ಲ ಶಿವನ ಇಚ್ಛೆ. ತಂಗಿ ತಾಯಿ ತಾಯಿ, ಅಯ್ಯೋ ಎಷ್ಟು ಬೇಗ ಬಂತು ಅಷ್ಟು ಬೇಗ ಹೊರಟೋಯ್ತು. ತಿರ್ಗಾ ಯಾಕೆ ಹೊರಟೋಯ್ತು? ತಿರ್ಗಾ ನಿಮ್ಮ ಮಗ ನೋಡುದು, ತಿರ್ಗಾ ಜ್ಞಾನ ಹೊರಟೋಯ್ತು. ಶಿವ ಶಿವ, ತಿರ್ಗಾ ನನ್ನ ನೋಡಿದ್ರೆ ತಿರ್ಗಾ ಜ್ಞಾನ ಹೋಗ್ಬೋದು. ನಾನು ಡಾಕ್ಟರ್ ಕರ್ಕೊಂಡ್ಬರ್ತೀನಿ. ಸರ್ ಸರ್, ನಿಮ್ಗೆ ಯಾಕೆ ತೊಂದ್ರೆ? ನೀವು ನನ್ನ ತಂಗಿ ನೋಡ್ಕೊತಾ ಇರಿ, ನಾನ್ ಹೋಗಿ ಡಾಕ್ಟರ್ ಕರ್ಕೊಂಡ್ಬಿಡ್ತೀನಿ. ಶಿವ ಶಿವ ಡಾಕ್ಟರ್ ಡಾಕ್ಟರ್. ನಿಜವಾದ ಪೇಷಂಟ್ ನೋಡೋಂಗೆ ಒಳಗಡೆ ಹೋಗ್ತಾ ಇದ್ದೀರಾ. ಒಳಗಡೆ ಇರೋದು ಡೂಪ್ಲಿಕೇಟ್ ಪೇಷಂಟ್. ನಾನು ಹೇಳ್ದಾಗ ನೀವು ಕೇಳಿದ್ರು ನಿಮ್ಮ ಜೇಬನ ಭರ್ತಿ ಮಾಡ್ಬಿಡ್ತೀನಿ. ಬಹಳ ಸಂತೋಷ. ನಾನು ಪೇಷಂಟ್ನ ಹುಡುಕಿ ಹುಡುಕಿ ನಾನೇ ಪೇಷಂಟ್ ಆಗ್ಬಿಟ್ಟಿದ್ದೆ. ಈ ನನ್ನ ದೊಡ್ಡ ರೋಗಕ್ಕೆ ದುಡ್ಡನ್ನ ಔಷಧಿ ಬೇಕಾಗಿತ್ತು. ನೀವು ಬಂದ್ರಿ, ನಾನು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು. ಇಲ್ಲಲ್ಲ ರೀ, ಒಳಗಡೆ ಒಳಗಡೆ ಬನ್ನಿ ಡಾಕ್ಟ್ರೆ, ಬನ್ನಿ. ನಮಸ್ಕಾರ ಡಾಕ್ಟ್ರೆ. ಇವಳೇ ನನ್ನ ತಂಗಿ. ಓ, ಇವಳೇನಾ ನಿಮ್ ತಂಗಿ? ಏನಾಗಿದೆ ಇವ್ರಿಗೆ? ಏನಿಲ್ಲ ಡಾಕ್ಟ್ರೆ, ಇವಳು ಮದುವೆ ಗೊತ್ತು ಮಾಡಿದ್ವಿ, ಇಷ್ಟ ಇರಲಿಲ್ಲ, ಅದಕ್ಕೆ ನೀರಿಗೆ ಹಾರ್ಬಿಟ್ಲು. ಆಗಿಂದ ಇವಳಿಗೆಲ್ಲ ಮರ್ತೋಯ್ತು. ಐಸಿ ಡಾಕ್ಟ್ರೆ, ಮತ್ತೆ ಇವಳು ಜ್ಞಾಪಕ ಶಕ್ತಿ ಬರಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಒಂದ್ ಕೆಲಸ ಮಾಡಿ, ಮತ್ತೆ ಇವಳ ನೀರಿಗೆ ಹಾಕ್ಬಿಡು. ಶಿವ ಶಿವ, ಅದೇ ರೀ ಟ್ರೀಟ್ಮೆಂಟು, ಇದು ಸೈಕಲಾಜಿಕಲ್ ಕೇಸು. ಯಾವ ನೀರಿನಿಂದ ಈಕೆ ಜ್ಞಾಪಕ ಶಕ್ತಿ ಕಳ್ಕೊಂಡ್ಲು, ಮತ್ತೆ ಅದೇ ನೀರಿನಿಂದ ಜ್ಞಾಪಕ ಶಕ್ತಿ ಬರಬೇಕು. ನೀರಿಗೆ ಹಾಕಿದ್ರೆ ಇವಳು ಸತ್ತಂತಾಳಿಯೇ? ಅದ್ ನಮಗ್ ಗೊತ್ತಿಲ್ವಾ. ಈಜ್ ಕಲ್ಸ್ಕೊಡಿ, ಶಿವ್ ಬಿ ಆಲ್ ರೈಟ್. ಓಕೆ, ನಾ ಬರ್ತೀನಿ. ಹೊರಗಡೆ ಕಾಯ್ತಾ ಇರ್ತೀನಿ. ತಂಗಿ, ಡಾಕ್ಟರ್ ಹೇಳ್ಬಿಟ್ಟು ಈಜ್ ಹೇಳ್ಕೊಡು ಅಂತ. ನನ್ನ ತಂಗಿ ನಾನು ಹ್ಯಾಗ ಉಳಿಸ್ಕೊಳ್ಳಿ? ಅದ್ರಲ್ಲಿ ಏನಿದೆ ಶಿವ, ನೀವೇ ಈಜ್ ಹೇಳ್ಕೊಡಿ. ಅಯ್ಯೋ, ಇವನಿಗೆ ಈಜೇ ಬರೋವಲ್ಲ, ನನಗೆ ನೀರಿನ ಗಂಟಾಂತರ ಇದೆ ಅಂತ ನಮ್ಮಅಮ್ಮ ಬದುಕಿದ್ದ ಹೇಳ್ತಾ ಇದ್ರು. ಕೆರೆ ಇರ್ಲಿ ಸರ್, ಚಿಕ್ಕ ಚಿಕ್ಕ ಮೋರಿ ಕೂಡ ನಾನು ಹಾರ್ತಾ ಇರ್ಲಿಲ್ಲ, ಎಲ್ಲಿ ಜಾರ್ಬಿ ಸತ್ತೋಗ್ತೀನೋ ಅಂತ. ಸರ್ ನಿಮಗ್ ನಿಜ ಹೇಳ್ಬೇಕು ಅಂದ್ರೆ ನಾನು ಸ್ನಾನ ಮಾಡೇ ಎಷ್ಟೋ ವರ್ಷಗಳಾದ್ರು. ಸರ್ ಸರ್, ತಾವು ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನನ್ನ ತಂಗಿಗೆ ಈಜ್ ಹೇಳ್ಕೊಟ್ರೆ ತಾವು ದೊಡ್ಡ ಉಪಕಾರ ಮಾಡ್ದಂಗಾಗತ್ತೆ ಸರ್. ಸರ್ ನನ್ನ ತಂಗಿ ನೋಡಿ ಸರ್, ಸರ್ ಪ್ಲೀಸ್ ಸರ್, ಪ್ಲೀಸ್ ಸರ್ ಸರ್. ಎಲ್ಲ ಶಿವ ಮಾಡ್ದಾಗ